ಪಾಂಡವರ ಪತ್ನಿ ಆದರೂ ಕೂಡ ಈ ನನ್ನ ಬಿಚ್ಚದ ಕೇಸರ ಆಶೆಯನ್ನು ಮುಡುಗಟ್ಟಿಸದೆ ಈ ಕಾಲವನ್ನು ಕಳೆಯಬೇಕಾಯ್ತಲ್ಲ. ಈ ನನ್ನ ಕಷ್ಟವು ಎಂದಿಗೆ ಪರಿಹಾರವಾಗುವುದು ನಾ ಬೇರೆ ಕಾರಣರಲ್ಲ. ಮಾಡಾದೇಂದ್ರೋ ಪದ ಸೋತೆ ಪಡೆಸಿದೆ ಸಂಕಟವ. ಪಡೆಸಿದೆ ಸಂಕಟವ ಮಾಡಾದೇಂದ್ರೋ ಪದ ಸೋತೆ ಪಡೆಸಿದೆ ಸಂಕಟವ. ಗಾಗೆ ಗೋತವ ನಾಡಿಗೆ ಕಲಿಯದೇನೆ ಅಂತರಾಳವ. ಮೋದಿಗಾಗೆ ಗೋತವ ನಾಡಿಗೆ ಪರಿಯದೇನೆ ಅಂತರಾಳವ. ಪಡಿಸಿದೆ ಸಂಕಟವ ಮಾಡಾದೇಂದ್ರೋ ಪದ ಸೋತೆ ಪಡಿಸಿದೆ ಸಂಕಟವ. ಪಾಪಿ ದುರ್ಯೋಧನ ಮೋಸದಿನ ಮನೋ ಜೋತದಿ ಸೋಲಿಸಿ ವಂಚನೆಗೈದನು. ಪಾಪಿ ದುರ್ಯೋಧನ ಮೋಸದಿನ ಮನೋ ಜೋತದಿ ಸೋಲಿಸಿ ವಂಚನೆಗೈದನು. ಪಡಿಸಿದೆ ಸಂಕಟವ ಮಾಡಾದೇಂದ್ರೋ ಪದ ಸೋತೆ ಪಡಿಸಿದೆ ಸಂಕಟವ. ದ್ರೌಪದಿ, ಕಳೆದ ದುಃಖದ ದಿನಗಳನ್ನು ನೆನೆದು ಏಕೆ ನಿನ್ನ ಆತ್ಮಸೈನ್ಯ ದುಃಖಿಸಲ್ಪಡುತ್ತಿರುವೆ. ನಮ್ಮ ಬಹುದಿನದ ಬೇಡಿಕೆಯ ದಿನಗಳು ಈಡೇರುವ ಕಾಲ ಸನ್ನಿಹಿತವಾಗಿರುತ್ತಿರುವುದು. ಶಾಂತಳಾಗು ದ್ರೌಪದಿ, ಶಾಂತಿ. ಇನ್ನೂ ಬಿಟ್ಟಿಲ್ಲವೇನಲ್ಲ ನಿನ್ನ ಉಚಿತನದ ಪ್ರಾಪ್ತಿ. ಅಣ್ಣ, ನಿನ್ನ ಮಾತಿಗೆ ಪ್ರತಿ ಹೇಳುವೆನೆಂದು ಭಾವಿಸಬೇಡ. ವಂಚಕರ ಪ್ರತಿ ಸಮಸ್ಯೆಗಳಿಂದ ಅಲ್ಲಾದ ಕಲ್ಲೋಲವಾಗಿ ಈ ಭೀಮನ ಧೈರ್ಯ ಶೌರ್ಯ ಶಬ್ದ ಪರೀಕ್ಷೆಗೆ ಸವಾಲಾಗಿದೆ. ಶಬ್ದ ವಿಭಾಗಕರ ನವಾಮಾರ್ಗಗಳೇ ತಿಳಿಸಬಹುದು, ಕುಲಗಿರಿಗಳನ್ನೇ ಭೇದಿಸಬಹುದು, ಸಪ್ತ ಸಾಗರಗಳನ್ನೇ ಶೋಧಿಸಬಹುದು. ಆದರೆ ಕ್ಷತ್ರಿಯೋಚಿತವಾದ ಧರ್ಮವನ್ನೇ ನುಗ್ಗಿದ ಆ ಕುರುಕುಲವನ್ನು ತಲೆ ಎತ್ತಲು ಎಂದೆಂದಿಗೂ ಬಿಡುವುದಿಲ್ಲವಣ್ಣ. ಅರಗಿನ ಮನೆಯನ್ನು ನಿರ್ಮಿಸಿ ನಮ್ಮನ್ನು ಕೊಲ್ಲಲು ಯತ್ನಿಸಿದ ಆ ಹದಮರ ಆ ದುರುಳ ಕೌರವರ ವಧಿಸದಿದ್ದಡೆ ನಾನು ಮುಟ್ಟಿದ್ದಕ್ಕೆ ಸಾರ್ಥಕವೇದು ಅಗ್ರಜ.
ಸಹೋದರ. ವಿಷಭೋಜನವಿತ್ತಾಗ, ಅರಗಿನ ಮನೆ ಸುಟ್ಟಾಗ, ಕಪಟ ದೂಜ, ಸರ್ಪಬಂಧನ, ಇದಕ್ಕೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ಈ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಭರಣ ಇವೆಲ್ಲವೂ ಶಾಂತಿದಾಯಕವಲ್ಲವೇ ನನ್ನ? ವಿಷದ ಕಜ್ಜಾಯವನ್ನು ಉಣಿಸಿ ನಮ್ಮನ್ನು ಕೊಲ್ಲಲು ಯತ್ನಿಸಿದ ಆ ವಿಷ ಜಂತುವಿನೊಡನೆ ಎಂಬುದು ನಮಗೆ ಶಾಂತಿ. ಜೂಜಿನಲ್ಲಿ ನಮ್ಮೆಲ್ಲರ ಸಿರಿಯನ್ನು ಅಪಹರಿಸಿ ಘೋರ ಕಟ್ಟ ಪರಂಪರೆಯನ್ನು ತಂದೊಡ್ಡಿದ ಆ ನಯ ವಂಚಕರಲ್ಲಿ ಎಲ್ಲಿಹುದು ನಮಗೆ ಶಾಂತಿ. ಜೂಜಿನಲ್ಲಿ ನಮ್ಮೆಲ್ಲರ ಸಿರಿಯನ್ನು ಅಪಹರಿಸಿ ಘೋರ ಕಟ್ಟ ಪರಂಪರೆಗಳನ್ನು ತಂದೊಡ್ಡಿದ ಆ ನಯ ವಂಚಕರಲ್ಲಿ ಎಲ್ಲಿಹುದು ನಮಗೆ ಶಾಂತಿ. ತುಂಬಿದ ಈ ರಾಜ್ಯಸಭೆಯಲ್ಲಿ ಸಹೋದರರ ಸತಿಯೆಂಬ ತಾರತಮ್ಯ ಮೆರೆಯದೆ ಪಾಂಚಾಲಿ ಬಾ ನನ್ನ ತೊಡೆಯನ್ನು ಅಲಂಕರಿಸಿ ಎಂದು ತೊಡೆ ತಟ್ಟಿ ಕರೆದನಲ್ಲ ಆ ಕುರುಡನ ಮಗ ಕುಂದಿಕೊಂಡವ. ಅಂದು ಎಲ್ಲೆಡೆಗೆದ್ದು ನಿನ್ನ ಈ ಶಾಂತಿ. ಅರಣ್ಯ ಮೃಗಗಳಂತೆ 12 ವರ್ಷ ವನವಾಸ, ಅತಿಹೀನ ದಾಸತ್ವದಲ್ಲಿ ಭಿಕ್ಷೆಯನ್ನು ಬೇಡಿ ಕೈಲಾಗದ ಶೇಡಿಗಳಂತೆ 1 ವರ್ಷ ಅಜ್ಞಾತವಾಸವನ್ನು ಕಳೆದವಲ್ಲ. ಅಂದು ಎಲ್ಲೆಡೆಗಿತ್ತು ನಿನ್ನ ಈ ಶಾಂತಿ. ಆದರೆ ಅದನ್ನು ಸ್ಮರಿಸಿ ಫಲವಿಲ್ಲ. ಮುಂದೆ ಬರುವ ಕುರುಕ್ಷೇತ್ರ ಯುದ್ಧದಲ್ಲಿ ನಮ್ಮ ಪಂಥಗಳನ್ನು ಈಡೇರಿಸಿದ ಹೊರತು ನಮಗೆ ಶಾಂತಿ ಇಲ್ಲ ಗಜ, ಶಾಂತಿ ಇಲ್ಲ. ಮದಾಂಧರನ್ನು ಕುರಿತು ಎಲ್ಲ ಗದಾಯುಧಕ್ಕೆ ಬಡಿದು ಆ ಮದಾಂಧರನ್ನು ಕುರಿತು ಮದಾಂಧರನ್ನು ಕುರಿತು ಎನ್ನ ಗದಾಯುಧಕ್ಕೆ ಬಡಿದು ಆ ಮದಾಂಧರನ್ನು ಕುರಿತು ಎನ್ನ ಗದಾಯುಧಕ್ಕೆ ಬಡಿದು ಅದಮರ ಬಿಳಿಯ ಮುಖಗಳು ಒದಿತೆ ಅದಮರ ಬಿಳಿಯ ಮುಖಗಳು ಒದಿತೆ ಬಿಳಿಯ ಮದಾಂಧರನ್ನು ಕುರಿತು ಎನ್ನ ಗದಾಯುಧಕ್ಕೆ ಬಡಿದು ಎನ್ನ ಗದಾಯುಧಕ್ಕೆ ಬಡಿದು. ಸಹೋದರ ಭೀಮಸೇನ, ನಿನ್ನ ಹೃದಯಾಂತರದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ಶಾಂತನಾಗು. ನಮ್ಮ ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷ ವಹಿಸಿದನೆಂದು ದೂತನು ಸಮಾಚಾರವನ್ನು ತಂದನು. ಇನ್ನೇನು ಅರ್ಜುನನೊಡನೆ ಪರಮಾತ್ಮನ ಆಗಮನವೂ ಆಗುವುದು. ಪರಮಾತ್ಮನ ಆಗಮನವೂ ಆಗುತ್ತಿರುವುದು. ಅಣ್ಣ, ಕೇಶವನೆನ್ನ ಆಶೀರ್ವಾದ ಮಹಿಮೈತಲ್ಲವೇ ಹೋದೋ. ಕೇಶವನೆನ್ನ ಆಶೀರ್ವಾದ ಮಹಿಮೈತಲ್ಲವೇ ಹೋದೋ. ದಿನೇ ನನ್ನ ಮರೆಸುವ ನಮ್ಮನು ಕೃಷ್ಣ ನನ್ನ ಮರೆಸುವ ನಮ್ಮನು ಪರಿಶೋಧನೆ ಕೈಯುವುದೇನೆ. ಪರಿಶೋಧನೆ
ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನಮ್ಮ ಮರೆಯನ್ನಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯ ದೇವ. ದೇವ ನೀವು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿಯು ಅಪಾರವಾದದ್ದು. ಧರ್ಮನಂದನ, ನನ್ನನ್ನೇಕೆ ಇಷ್ಟೊಂದು ಹೊಗಳುವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದರಲ್ಲಿ ನಿಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ ಧರ್ಮನಂದನ? ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಕಳೆದುಕೊಳ್ಳುವುದರಿಂದ ಆಗುವ ಪ್ರಯೋಜನವೇನು? ಉಭಯರು ಶಾಂತಿಯಿಂದಿರುವುದು ಒಳಿತಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ ಸಮರವನಲ್ಲನಯ್ಯ ಸಂಪದದ ಆಸೆಗಾಗಿ ಪುರಹರಿ ಮಹಿಮನಾಗಿ ಪಾಪದ ಹೊರೆಯದರುಚನಯ್ಯ ಶಿರದಲೇ ಒಂದು ಬಾಂಧವರ ರಕ್ತದಿಂದು ಅಪವಿತ್ರ ಭೂಮಾತೆಯ ಪವಿತ್ರಗೊಳಿಸಲೆಂದು ಘೋರ ಹಿಂದೆಯ ನೀತಿಗೆ ಸಹಿಸಲೇ ಬಿಡದೆ ಸರಳು ತಂದೆಗೆ ಆಪತ್ತೊಂದುವೆ ಕರಬದಿದ್ದೇಡುವೆನೋ ಕೃಷ್ಣ. ಪರಮಾತ್ಮ, ನೀವೇ ನಮ್ಮ ಕಡೆಯ ಸಂಧಾನೆಯಾಗಿ ದುರ್ಯೋಧನನ ಬಳಿಗೆ ಹೋಗಿ ಸಂಧಿಗೆ ಸಮ್ಮತಿಸುವಂತೆ ಮಾಡುವ ಮುಕುಂದ. ಸತ್ಪುರುಷರ ಹೃದಯ ಮಂದಿರ, ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾದೊಂದು ಪವಿತ್ರವಾದ ಬೋಧಿ ಇದು. ಧರ್ಮನಂದನ, ಪರಮಾತ್ಮ, ನಿನ್ನ ಮನದ ಅಭಿಪ್ರಾಯವೇನು ಧರ್ಮಸಮ್ಮತವಾದುದು? ಇದಕ್ಕೆ ನಿನ್ನ ಸಹೋದರರ ಅಭಿಮತ? ಪರಮಾತ್ಮ, ಮಂದಮತಿಯ ಕೌರವರ ಧನ್ನಿ ನಮಗೆ ಸಲ್ಲದು.
ವಂದಿಸುವೆನು ನಾನು ನಿಮಗೆ. ನಮ್ಮ ತಂದೆ ಜನಕನಾಣೆ ವಂದಿಸುವೆನು ನಾನು ನಿಮಗೆ. ಮನ್ನಮತಿಯ ಕೌರವರ ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು. ನಿಜವೇನಲು ರಾಜ್ಯ ಅವರಪ್ಪನ ಆಸ್ತಿಯಲ್ಲವೇ, ನಿಜವೇನಲು ರಾಜ್ಯ ಅವನೊಬ್ಬನ ಆಸ್ತಿಯಲ್ಲ. ಶ್ರಮ ವಹಿಸಿ ದುಡಿದಿಗ ಕೊಬ್ಬಿದ ಕುರು ರಾಕ್ಷಸರ ಗರ್ಭ ಚೀಲ್ವೆ ಗಜೆಗಳು, ಕೊಬ್ಬಿದ ಕುರು ರಾಕ್ಷಸರ ಕೊಬ್ಬಿದ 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 ಕುರು ರಾಕ್ಷಸರ ಗರ್ಭ ಚೀಲ್ವೆ ಗಜೆಗಳು, ಗರ್ಭ ಚೀಲ್ವೆ ಗಜೆಗಳು, ಗರ್ಭ ಚೀಲ್ವೆ ಗಜೆಗಳು. ಮಂದಮತಿಯ ಕೌರವರ ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು, ಸಂಧಿ ನಮಗೆ ಸಲ್ಲದು. ಪರಮಾತ್ಮ ಅಣ್ಣನ ಅಭಿಮತಕ್ಕೆ ಅಗ್ರಜನ ದೊಡ್ಡ ಚರ್ಮದ ಕಟ್ಟು ಬೃಹದಾಕಾರವಾದ ಕೋಟೆಯಂತೆ ಬೆಳೆದು ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಭಾತೃ ಎಂಬ ಮಮಕಾರ ನಮ್ಮನ್ನು ಅನರನ್ನಾಗಿ ಮಾಡಿದೆ. ಛೇ, ನಮ್ಮ ಹೇಡಿ ಜನ್ಮಗಳಿಗೆ ಧಿಕ್ಕಾರ. ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆ. ಅರ್ಜುನ, ಇದಕ್ಕೆ ನೀನೇನು ಹೇಳುವೆ? ಕೃಷ್ಣ, ಸುಡುವ ಕುರುಕುಲವನಲ್ಲವ, ಸುಡುವ ಕುರುಕುಲವನಲ್ಲವ, ಸುಡುವ ಗಾಂಧಾರಿ ಪಡೆದ 101 ಮಕ್ಕಳನಲ್ಲವ, ಕೆಡುವ ಕಳ್ಳನ ಶಿರವ, ಕೆಡುವ ಕಳ್ಳನ ಶಿರವ, ಎಡವಿ ರಣದೊಳಗೆ ಆತಿಗೈವೆ. ವಾಸುದೇವ, ಅರ್ಜುನ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ, ಅಪಜಯ, ಅರಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನು ಆದಷ್ಟು ಬೇಗ ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಅಗ್ರಜನೆಂಬ ಮಮಕಾರದ ಪಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೇ, ನಮ್ಮ ಜನ್ಮಕ್ಕೆ ಧಿಕ್ಕಾರವಿರಲಿ. ಅರ್ಜುನ, ನೀನು ಸಂಧಿಗೆ ಸಮ್ಮತಿಸಿದಂತೆ. ನಕುಲ, ಇದಕ್ಕೆ ನೀನೇನು ಹೇಳುವೆ? ವಾಸುದೇವ, ಭೀಮಾರ್ಜುನರ ಅಭಿಮತವೇ ನನ್ನ ಅಭಿಮತವು. ಸಂಧಿಯು ನಮಗೆ ಸಮ್ಮತವಿಲ್ಲ. ಯುದ್ಧ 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 ನಡೆದೇ ತೀರಲೇಬೇಕು. ನೀನು ಸಹ ಸಂಧಿಗೆ. ಸಹದೇವ, ಇದಕ್ಕೆ ನೀನೇನು ಹೇಳುವೆ? ವಾಸುದೇವ, ಭೀಮ ಅರ್ಜುನ ನಕುಲರ ಅಭಿಮತವೇ ನನ್ನ ಅಭಿಮತ. ಸಂಧಿಯು ನಮಗೆ ಸಮ್ಮತವಿಲ್ಲ. ಯುದ್ಧ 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 ನಡೆಯಲೇಬೇಕು. ಈಗ ಚೆನ್ನಾಯಿತು. ಸಹಜರ ಐವರ ಅಭಿಪ್ರಾಯವೇ ಒಂದು, ಈ ದ್ರೌಪದಿಯ ಅಭಿಪ್ರಾಯವೇ ಒಂದು. ಸಹೋದರಿ ಅಗ್ನಿಸುತೆ, ಏಕಮ್ಮ ಕಿನ್ನಳಾದೆ. ನಿನ್ನ ಪತಿಗಳ ಅಭಿಪ್ರಾಯ ನಿನಗೂ ಸಮ್ಮತ ತಾನೆ? ಅಣ್ಣ, ಮಾಡದಿಗಾದ ಅಪಮಾನದ ಕಡೆಗೆ ಲೇಸು ಮಾತ್ರವೂ ಗಮನ ಕೊಡದೆ ಬಾರಿ ಬಾರಿಗೂ ಸಂಧಿಯನ್ನೇ ಪ್ರಯತ್ನಿಸುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯ ಧರ್ಮ ಸಮ್ಮತವೆಂದು, ನ್ಯಾಯ ಸಮ್ಮತವೆಂದು ಅದು ಹೇಗೆ ಹೇಳಲಿ ಅಣ್ಣ? ಜನಾರ್ದನ ವಿಷ್ಣು ಲೀಲಾ ಪ್ರವೀಣ ಸೆರಗುಡಿ ಬೇಡಿದರು ತೋರದಿರೆಯೇಕೋ
ಧರ್ಮರಾಜ ಧರ್ಮವೆಂದು ಧರ್ಮ ಪತ್ನಿಯನ್ನೇ ಜೂದದಲ್ಲಿ ಪಣವಾಗಿಟ್ಟು ಸೋತ ಧರ್ಮಪ್ರಭು. ಇವರ ಅಭಿಪ್ರಾಯವು ಧರ್ಮಸಮ್ಮತ ಹಾಗೂ ನ್ಯಾಯಸಮ್ಮತ. ಓಹೋ ಓಹೋ, ಭೀಮಸೇನ ಬಾಂಡೆ ಕೂಳನ್ನು ತಿಂದು ಬಂಡ ಬಕನನ್ನ ಕೊಂದ ಮಹಾಘೋರದಂಡ. ನಿಮಗೇಕೆ ಬೇಕು ಈ ಗದಾದಂಡ? ಅದನ್ನು ಬಿಸಿಟು ಕೈಗಳಿಗೆ ಸಾಟನ್ನು ಹಿಡಿದುಕೊಳ್ಳಿ. ಇವರು ನನ್ನ ಪತಿ. ಓಹೋ ಓಹೋ, ಪಾರ್ಥ, ಬಲ್ಗುಣ, ಕಿರೀಟಿ, ಶ್ವೇತವಾಹನ, ವಿಜಯ, ದಶನಾಮಧಾರಿ, ಪರಶಿವನನ್ನೇ ಮೆಚ್ಚಿಸಿ ಪಾಶುಪದ ಸಂಪಡದ ಮಹಾಶೌರಿ. ನಿಮಗೇಕೆ ಬೇಕು ಈ ಬಿಲ್ಲು ಬಾಣ? ಅದನ್ನು ಬಿಸಿಟು ಕೈಗಳಿಗೆ ಬಳೆಯನ್ನು ತೊಟ್ಟುಕೊಳ್ಳಿ. ಸಾಕು ಸುಮ್ಮನೆ. ಇವರು ನನ್ನ ಪತಿ. ಇವರು ಯಾರು? ನನ್ನ ಪತಿಗಳಲ್ಲಣ್ಣ. ಇವರೆಲ್ಲರೂ ನನ್ನ ಭಾಗದ ಮೃತ್ಯು ಸ್ವರೂಪರು. ಅಣ್ಣ ನಿಮ್ಮೊಬ್ಬರ ಆಜ್ಞೆ ಆದರೆ ಸಾಕು ಅಣ್ಣ. ನಾನೀಗಲೇ ರಣರಂಗವನ್ನು ಪ್ರವೇಶಿಸಿ ನನ್ನ ವೈರಿಗಳನ್ನೆಲ್ಲ ನಾಶ ನನ್ನ ಬಿಸಿದ ಮುಡಿಯನ್ನು ಮುಡಿಗಟ್ಟಿಸಿಕೊಳ್ಳುತ್ತೇನೆ. ಇಲ್ಲವಾದರೆ ಅಗ್ನಿ ಪುತ್ರಿಯಾಗಿ ಜನಿಸಿದ ನಾನು ಅಗ್ನಿಯಲ್ಲಿ ಬಿದ್ದು ಪ್ರಾಣ ತ್ಯಾಗ ಮಾಡಬೇಕಾಗುತ್ತೆ. ಈಗ ಚೆನ್ನಾಯಿತು. ಸಹಜ ರೈವರ ಅಭಿಪ್ರಾಯವೇ ಒಂದು, ಈ ದ್ರೌಪದಿಯ ಅಭಿಪ್ರಾಯವೇ ಒಂದು, ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಈಕೆಯ ಅಭಿಪ್ರಾಯ ಬೇರೆ ಆಯ್ತಲ್ಲ ಎಂದು ಕೇಳಿದ್ದಷ್ಟೇ. ಇವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇ? ಹೇಳಿ ಅದರಿಂದಾಗುವ ಪ್ರಯೋಜನವಾದರೂ ಏನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದಯ್ಯ. ಸತ್ಯ ಅರ್ಥನಾಲಿಸುವುದು ಪತಿಗಳಾದ ನಿಮ್ಮ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ ಈ ನಾಲ್ವರು ಪತಿಗಳಿಲ್ಲವೇ? ಅವರೇ ಅದನ್ನು ಆಲಿಸಲಿ. ಈ ಭೀಮನಿಗೋದಕ್ಕೂ ಯಾವ ಸಂಬಂಧವೂ ಇಲ್ಲ. ಅಬ್ಬ, ಸಂಬಂಧವಿಲ್ಲ? ಆ ಕುರುಸಭೆಯಲ್ಲಿ ಬಂಡ ದುಶಾಸನನ ಗುಂಡಿಗೆಯ ಬಿಸಿ ರಕ್ತದಿ, ಬಂಡ ದುಶಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟಿಸುವೆ ನೆನದ ಗನಗದ ದಂಡದಿ ಆ ದುರ್ಯೋಧನ ತೊಳೆಯಂ ಹುಡೆ ಹುಟ್ಟುವ ನೆನದ ನುಡಿದೆಯೋ ಗಂಡುಗಲಿ ನೀನೆಂದು ಕಂಬದ ನುಡಿಗಳ ಭಾವ ನುಡಿದು ಮರೆತೆಯೋ ಮರೆತು ನಿದ್ರೆಯಳ್ಳಿಯೋ ಎಡಿಂಬ ಮನೋಹರ. ಅಡಗಲಿ ನಿನ್ನ ಕುಹಕಂಟಕದ ಕದುಳಿನ ಬಿರುನುಡಿ, ಕಣ್ಣೀರು ಕರೆಯುತ್ತಿರುವಲ್ಲವೇ? ನಿನ್ನ ಕಂಬನಿಗೆ ಬದಲಾಗಿ ಶತಸಹಸ್ರ ಮಡದಿಯರ ಕಣ್ಣಲ್ಲಿ ಕಮ್ಮನೆಯುಂಟರುತ್ತದೆ. ಕಾಲನೇ ಕೌರವನ ಬೆಂಬಲವಾಗಿ ನಿಲ್ಲಲಿ, ಕಲಕಿ ಕುರು ಸಮುದ್ರವ ಸೆಳೆದು ನಾವು ತರುವೆ. ದುರ್ಯೋಧನ ದುಶ್ಯಾಸನರೆಂಬ ದುಷ್ಟ ಕೀಟಗಳನ್ನು ಬಗೆದು ದುರ್ಯೋಧನನ ಒಡಲ ಪುಡಿಬಿಟ್ಟಿ ದುಶ್ಯಾಸನನ ಕರುಳನ್ನು ಬಗೆದು ಅವನ ಬಿಸಿರಕ್ತದಿಂದ ನಿನ್ನ ಈ ಮುಡಿಯ ಕಟ್ಟಿಸುವೆ. ಪಡೆದಿರುವೆತೆಯ ನರಕಮಥನ ಕೇಳನ ಅಭಿಮತ. ಮೋಡಗಳು ಗುಡುಗಿ ಗುಡುಗಿ ಮೆರೆಯಲಿ, ಈ ಭೂಮಿ ನಡಿಗೆ ನಡಿಗೆ ಬಿರಿಯಲಿ, ಹುಟ್ಟಿರ ಮತದಲ್ಲಿ ಸಪ್ತ ಸಾಗರ ಬೆರೆಯಲಿ. ಮೋಡಗಳು ಗುಡುಗಿ ಗುಡುಗಿ ಮೆರೆಯಲಿ, ಈ ಭೂಮಿ ನಡಿಗೆ ನಡಿಗೆ ಬಿರಿಯಲಿ, ಹುಟ್ಟಿರ ಮತದಲ್ಲಿ ಸಪ್ತ ಸಾಗರ ಬೆರೆಯಲಿ. ಕುರುವರ ಶಿರವನ್ನು ತೆರೆಯದ ಬಿಡನು, ಕುರುವರ ಶಿರವನ್ನು ತೆರೆಯದ ಬಿಡನು, ಧರದಿಗಂತದಲ್ಲಿ ಮೊಳಗುತ್ತ ವಿಜಯಂ. ಕುರುವರ ಶಿರವನ್ನು ತೆರೆಯದ ಬಿಡನು, ಧರದಿಗಂತದಲ್ಲಿ ಮೊಳಗುತ್ತ ವಿಜಯ. ಕುರುಕುಲವ ಕಡಿಸಿಡಿದೆ, ಕುರುಕುಲವ ಕಡಿಸಿಡಿದೆ, ದುರುಳ ಕೌರವನ ಪರಿಪರಿಸಿದ ಕಾಡ್ಮಾಡಗಳು ಗುಡಿಗೆ ಗುಡಿಗೆ ನೆರೆ, ಈ ಭೂಮಿ ನಡಿಗೆ ನಡಿಗೆ ನೆರೆ, ಉಚಿರ ಪಥದಲ್ಲಿ ಸಪ್ತ ಸಾಗರ ಭಾರ್ಗರಿಯಲಿ ಭಾರ್ಗರಿಯಲಿ ಭಾರ್ಗರಿಯಲಿ. ನರಕಮರ್ಧನ ನಟಭಯಂಕರ ಈ ಭೀಮನ ಅಭಿಪ್ರಾಯವನ್ನು ಕೇಳು. ದಯಮಾಡಿ ಸಂಧಿಯನ್ನು ನಿರಾಕರಿಸಿಬಿಡು. ವಿಷಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ವಿಷವು ಅಮೃತವಾದೀತೆ. ಮರೆತಿರೇಕೆ? ನಾನಾ ವಿಧ ಕಷ್ಟಗಳನ್ನು ತಂದೊಡ್ಡಿದ
ಆ ಪಾಷಾಂಡಿರಗಳಲ್ಲಿ ಸಂಧಿ ಅಂದು ಕರ್ಣನ ಶಿರಸ್ಸನ್ನು ಭೂಪತನ ಮಾಡುವುದಾಗಿ ಕುರುವಂಶ ನಾಶನಕ್ಕಾಗಿ ಅಮೋಘ ಶಸ್ತ್ರಾಸ್ತ್ರಗಳನ್ನು ಸಂಪಾದಿಸಿ ಈ ದೃಪದ ಕುವರಿಗೆ ಕವಿದಿರುವ ಅಪಮಾನದ ಹೊದಿಕೆಯನ್ನು ಕಿತ್ತೊಗೆಯದೆ ಅದೆಂತಹ ಸಂಧಿ. ಪಲಾಚನಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರವಂ. ಕೃಷ್ಣ, ಪಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರವಂ. ವಿಧ ವಿಧಾಸ್ತ್ರ ಪ್ರಯೋಗದಿ ಗಳಿಸಿದೆನ ವಿಜಯನೆಂಬ ತಸರಂ. ಹರಿಗಳ ಹತಗೈ ಅಮಿತೋಸ್ತಾಹದಿ. ಹರಿಗಳ ಹತಗೈಯಲ್ ಅಮಿತೋಸ್ತಾಹದಿ. ಅನುಜರ ನೀ ಪರಿನೋಯಿಪುದು ತರದ ಧರ್ಮ ಜಗೆ. ಕೃಷ್ಣ ಕೃಷ್ಣ, ಇದರಿಂದ ಎಂಥ ಘೋರ ವಿಪತ್ ಪರಂಪರೆಗಳು ತಲೆದೂಗಿದರೂ ಸರಿ, ಸೃಷ್ಟಿಯೇ ಮಡುವಿನಲ್ಲಿ ಮುಳುಗಿ ಹೋದರೂ ಸರಿ, ಮಹಾದಾದಾದಿ ಲೋಕಗಳು ಒಂದಾದರೂ ಸರಿ, ನಾನು ಅದನ್ನು ಲೆಕ್ಕಿಸೆನು. ಮುಖ್ಯವಾಗಿ ಈ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಚಂದ್ರಾರ್ಕವಾಗಿ ಉಳಿಯಬೇಕಾದರೆ ನಾವು ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧ ಯುದ್ಧ ನಡೆದಾಗ್ತಿರಬೇಕು. ಅರ್ಜುನ ಧರ್ಮನಂದನ, ಪರಮಾತ್ಮ, ಭೀಮಾರ್ಜುನಿಬ್ಬರು ಬಹಿರಂಗದಲ್ಲಿ ನಿನ್ನ ಮಾತಿಗೆ ತಲೆಬಾಗುವುದು. ಅವರ ಅಂತರಂಗಿನ ಸೇಡಿನ ಜಾಲಿಯು ದಗದಗನೆ ಹತ್ತಿ ಹುರಿಯಲಾರಂಭಿಸಿತು. ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ಈ ರೀತಿ ತವಕ ಪಡುತ್ತಿರುವುದು. ಇಂತಹ ಸುಸಮಯದಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಂಡಿರುವೆ ಧರ್ಮನಂದನ? ಪರಮಾತ್ಮ, ಹರಿಯೇ ಹರೇ ಸಹೆ
ಪರಮಾತ್ಮ. ನನ್ನ ಮುದ್ದಿಗೆ ಮುತ್ತು ಕವಿದಂತೆ ಇದೆ. ನನ್ನ ಸಮಸ್ತ ವಿಚಾರವನ್ನು ಅರಿತಾ ಪ್ರಭು ನೀನು. ಇನ್ನು ಮುಂದೆ ನಿನ್ನ ಇಚ್ಛೆ ಇದ್ದಂತೆ ಮಾಡು ಮುಕುಂದ. ಧರ್ಮನಂದನ, ಪರಮಾತ್ಮ. ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿ ನಡೆಯಲೇಬೇಕು. ಭೀಮಾರ್ಜುನರ ಕೋಪ ಜ್ವಾಲೆಯು ಹಾರಲೇಬೇಕು. ತಂಗಿ ದೃಪದನದಿಂದ ಕಣ್ಣೀರು ಕಾಲಿವೆ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿ ನಾಳಿನ ಕುರುಸ ಆಗಬಹುದು ಪರಮಾತ್ಮ. ತಂಗಿ, ಅಣ್ಣ, ನನ್ನ ಪತಿಗಳ ಮಾತಿನಂತೆ ಸಂಧಿಯನ್ನು ಮಾತ್ರ ಮಾಡಿಕೊಂಡು ಬರದೆ ಯುದ್ಧವನ್ನೇ ನಿಶ್ಚಯಿಸಿಕೊಂಡು ಬರಬೇಕಾಗಿ ನಿಮ್ಮಲ್ಲಿ ಸೆರಗೊಡ್ಡಿ ಬೇಡಿಕೊಳ್ಳುವೆನು ಅಣ್ಣ. ತಂಗಿ, ಚಿಂತೆ ಪಡುತ್ತಿರು ಶಾಂತಿಯು ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡುತ್ತಿರು. ವ್ಯಾಕುಲ ಪಡಲೇಕೆ ಮೃದು ಮೃದು ಬಳೆ ನೀ ಮೆರೆ ಬರೆ ವೈರಿ. ವ್ಯಾಕುಲ ಪಡಲೇಕೆ ಮೃದು ಮೃದು ಬಳೆ ನೀ ಮೆರೆ ಬರೆ ನೀನಸು ನಗುತ್ತೀರೆ ಎಲ್ಲ ಮನಗೆ ಶಾಂತಿ. ನಗುತ್ತೀರೆ ಎನ್ನ ಮನಗೆ ಶಾಂತಿ. ನಿಮ್ಮ ಏಳಿಗೆಗಾಗಿಯೇ ಮೆರೆದಿಗೆ ನಿಶಾಂತಿ. ನಿಮ್ಮ ಏಳಿಗೆಗಾಗಿಯೇ ಮೆರೆದಿಗೆ ನಿಶಾಂತಿ. ವಿಜಯ ನಿಮಗೆಂದು ಹೊರಗೆ ಬಂದಿರೋದು ಚಿಂತೆ ಪಡದೆ ನಿಂತಿದೆಯೆಂದಲೇ. ವಿಜಯ ನಿಮಗೆಂದು ಹೊರಗೆ ಬಂದಿರೋದು ಚಿಂತೆ ಪಡದೆ ನಿಂತಿದೆಯೆಂದಲೇ. ಚಿಂತೆ ಶಾಂತಿಯು ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ. ಮದಿಸಿದ ಕುರುಕುಲವ ಮೂಲವ ಸಂತರಿಸಿ ಪಾಂಡವ ಕೀರ್ತಿಯು ಮುಗಿಲಲ್ಲಿ ಮೆರೆದೆ. ತಂಗೆ ಮದಿಸಿದ ಕುರುಕುಲವ ಮೂಲವ ಸಂತರಿಸಿ ಪಾಂಡವ ಕೀರ್ತಿಯು ಮುಗುಲಲ್ಲಿ ಮೆರೆದೆ. ನಿನ್ನಯ ಮನದ ಬೇಗೆಯನ್ನು ನಿಂದಿಸಿ. ತಂಗಿ, ನಿನ್ನಯ ಮನದ ಬೇಗೆಯನ್ನು ನಂದಿಸಿ ಸರ್ಪಲಾಂಛನನ ದರ್ಪ ಮುರಿವೆ ಕಪಿಧ್ವಜೆಯ ದಿಗ್ವಿಜಯ ಮೆರೆಸುವೆ. ಸರ್ಪಲಾಂಛನನ ದರ್ಪ ಮುರಿಯದೆ ಕಪಿಧ್ವಜೆಯ ದಿಗ್ವಿಜಯ ಮೆರೆಸುವೆ. ಚಿಂತೆ ಶಾಂತಿಯು ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ. ಸದೆಯಳು ಚಿಂತೆ ಸದೆಯಳು ಚಿಂತೆ ಪಡುತ್ತಿರು ನೀ. ತಂಗಿ, ಸಹೋದರಿ, ಸರ್ವ ಪ್ರಕಾರದಿಂದಲೂ ಆ ದುರ್ಯೋಧನಗಳೊಳಗೆ ಹೋಗಿ ಆ ದುರ್ಯೋಧನ ಕೋಪವನ್ನು ಕೆರಳಿಸಿ ಯುದ್ಧವನ್ನೇ ಸಿದ್ಧಪಡಿಸಿಕೊಂಡು ಬರುವನು. ನಿನ್ನ ಪತಿಗಳಾದ ಭೀಮಾರ್ಜುನರನ್ನು ತಿದ್ದಿಕೊಳ್ಳುವ ಭಾರ ನಿನ್ನದು. ಅಣ್ಣ ಕೃಷ್ಣ, ಕೃಷ್ಣ ಕೃಷ್ಣ ಅಣ್ಣ,
ಶ್ರೀ